Good morning, students. Welcome back to session 4. I am Vinod. So subject is computer applications, and this will come under University Vijayanagara Sri Krishna Devaraya University, Ballari. So today's topic is introduction and importance of C. So before going on to this topic, and now ye topic deal madodakina munche, we will recap andre revise madona ant hindindella andre last 3 sessions do we will revise. So in the last 3 sessions we have learnt about how problem is defined, andre problem definition heng ittu, problem analysis heng martivi. So adadmele problem analysis admele yavadadru on technique, for example algorithm adru use madkobodu athva flowchart adru use madkondu naavu aa kottiro particular problem na naavu solve martta idivi, right? Aa solution bandidna naavu कोडिंग अन्नो सेक्शन अल्ली यूजिंग सम प्रोग्रामिंग लैंग्वेज नाउ प्रोग्राम बरिता इद्वि, राइट? सो आ प्रोग्राम बरदिद्द नाउ एरर्स फाइंड आउट माडबेकंतंद्रे डीबगिंग फेज अंत इत्तु. सो डीबगिंग फेज अल्ली यावदाव एरर्स बरुत्तल्ल, तो 3 टाइप्स ऑफ एरर्स इरुत्ते, सिंटैक्स एरर, लॉजिकल एरर्स एंड रन टाइम एरर्स अंत 3 एरर्स बरुत्ते, राइट? सो आ 3 एरर्स ना नाउ फाइंड आउट माडोदु डीबगिंग फेज अल्ली यूजिंग द डीबगर, राइट? सो अदाद मेले वन्स यू overcome all the errors of that program, a program inda ella errors nu tegid mele, so adna naavu en madbeku ivaga testing madbeku. So testing aadmele last phase was documentation. So documentation alli internal documentation and external documentation anta eradu tara naavu documentation na nodkondvi, right? So adadmele ivaga naavu most important antantandre coding section. Coding antantandre, for example nanu alli helidhe nimge ಒಂದು ಅಲ್ಗಾರಿದಮ್ ಅಥವಾ ಫ್ಲೋಚಾರ್ಟ್ ಯೂಸ್ ಮಾಡ್ಕೊಂಡು ನಾವು ಪ್ರೋಗ್ರಾಮ್ಸ್ ಬರಿತೀವಿ ಅಂತ, ರೈಟ್? ಆ ಪ್ರೋಗ್ರಾಮ್ ಬರೆಯೋದಕ್ಕೆ ವಿ ನೀಡ್ ಅ ಕಾಮನ್ ಲ್ಯಾಂಗ್ವೇಜ್ ಬಿಟ್ವೀನ್ ಕಂಪ್ಯೂಟರ್ ಆ್ಯಂಡ್ ದ ಪ್ರೋಗ್ರಾಮರ್ ಆರ್ ಯೂಸರ್ ಆ್ಯಂಡ್ ದ ಕಂಪ್ಯೂಟರ್, ರೈಟ್? ಸೊ ಅವ್ರ ಮಧ್ಯೆ ಒಂದು ಕಮ್ಯುನಿಕೇಷನ್ ಮಾಡೋದಕ್ಕೆ, ಕಂಪ್ಯೂಟರ್ ಮತ್ತು ಮ್ಯಾನ್ ಮತ್ತು ಮಷಿನ್ ಮಧ್ಯೆ ಕಮ್ಯುನಿಕೇಷನ್ ಮಾಡೋದಕ್ಕೆ ಒಂದು ಕಂಪ್ಯಾಟಿಬಲ್ ಕಂಪ್ಯೂಟರ್ ಲ್ಯಾಂಗ್ವೇಜ್ ಬೇಕು, ರೈಟ್? ಸೊ ಆ ಕಂಪ್ಯೂಟರ್ ಲ್ಯಾಂಗ್ವೇಜ್ನ ನಾವು ಈ ಇಂಟ್ರಡಕ್ಷನ್ ಸೆಕ್ಷನಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದಟ್ ಈಸ್ ಯುವರ್ programming with C, right? So let's start with the today's topic now, right? So today's topic is introduction to C, right? So idralli C is a high level language. It is both general purpose and specific purpose programming language. This means C is a high level language, right? Nanu computer fundamentals anno last year last semester alli subject alli nanu helide nimge low level language, middle level language, athwa machine level language, athwa high level language anta irutha anta, right? So there are 3 types of language, but C is a high level language. But C yak high level language anta karitar antandre, it is same like English like structure, right? Namaku artha aguthadu, but computer ku artha madisbek antandre that high level language needs to be converted into low level language or machine level language, right? But high level language is to understand for users athwa programmers. Programmers ge easy agi understand madkondo program bariyodakke easy agli anta heli avaru C is a high level language anta karitare, right? Next is it is both general purpose and specific purpose programming language. This means general purpose programming and specific purpose programming language na naavu last year nu kalthidivi, right? So general purpose andre enpa antandre ಎಲ್ಲರೂ ಯೂಸ್ ಮಾಡುವಂಥ ಸಾಫ್ಟ್ವೇರ್ಸ್ ಜನರಲ್ಲಿ ಯಾವುದೇ ಸಾಫ್ಟ್ವೇರ್ ಯೂಸ್ ಮಾಡಿಕೊಂಡ್ರು ಅಂದರೆ ಫಾರ್ ಎಕ್ಸಾಂಪಲ್ MS ವರ್ಡ್, MS ಎಕ್ಸೆಲ್, ಸೊ ದೀಸ್ ಆರ್ ಜನರಲ್ ಪರ್ಪಸ್ ಲ್ಯಾಂಗ್ವೇಜಸ್ ಅಥವಾ ಜನರಲ್ ಪರ್ಪಸ್ ಪ್ರೋಗ್ರಾಮಿಂಗ್ ಅಪ್ಲಿಕೇಶನ್ಸ್, ರೈಟ್? ಅದೇ ಥರ ಆ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡಬೇಕಂತಂದ್ರೆ ವಿ ಕೆನ್ ಯೂಸ್ ದ ಸಿ ಆಲ್ಸೋ. ಸ್ಪೆಸಿಫಿಕ್ ಪರ್ಪಸ್ ಅಂತಂದರೆ ಯಾವುದಾದ್ರೂ ಸ್ಪೆಸಿಫಿಕ್ ಅಪ್ಲಿಕೇಶನ್ ಡೆವಲಪ್ ಮಾಡಬೇಕು ನಾವು, ಸೊ ಅದಕ್ಕೂ ನಾವು ವಿ ಕೆನ್ ಯೂಸ್ ದ ಸಿ ಆಸ್ ಅ ಲ್ಯಾಂಗ್ವೇಜ್ ಫಾರ್ developing some applications, right? Next is it was developed at Bell L&T laboratory, right? Bell L&T laboratory USA in 1972. Andre ee language barokina munche it was developed in Bell L&T laboratory USA in the year 1972. Andre 1977 ralli Bell and L&T laboratory antittu. ಸೊ ಅಲ್ಲಿ ಯು ಎಸ್ ಎಲ್ಲಿ ಈ ಪ್ರೋಗ್ರಾಮ್ನ ಡೆವಲಪ್ ಮಾಡಿದರು. ಸೊ ಇಟ್ ಈಸ್ ಔಟ್ಕಮ್ ಆಫ್ ದ ಎಫರ್ಟ್ಸ್ ಆಫ್ ಡೆನಿಸ್ ರಿಚಿ ಆ್ಯಂಡ್
Brian Kernighan, right? So idu ee computer language develop madodakke ibru scientists athwa ibru programmers work madidare avarge avara hesaru enu antandre Dennis Ritchie and Brian Kernighan, right? So C is a derived from two early programming language. So ivaga navu yavade on language athwa ene ondu kandidibekantandre directly aa language athwa aa product bandirilla. So adu adar hinde ondishtu टेस्टिंग ನಡೆದಿರುತ್ತೆ ಅಂದ್ರೆ ಯಾವುದು ಸೂಟೇಬಲ್ ಅನ್ಸುತ್ತೆ ಅದರಲ್ಲಿ ಎಲ್ಲ ಕೀಸ್ ವರ್ಕ್ ಆಗುತ್ತಾ ಅದು ಎಲ್ಲರೂ ಯೂಸ್ ಮಾಡಬಹುದಾ ಗ್ಲೋಬಲಿ ಯೂಸ್ ಮಾಡಬಹುದಾ ಅಥವಾ ಎಲ್ಲರೂ ಕಲಿಯಕ್ಕೆ ಈಜಿ ಆಗುತ್ತಾ ಸೋ ಆ ಎಲ್ಲ ಸ್ಪೆಸಿಫಿಕೇಶನ್ ಇಟ್ಕೊಂಡು ಅವರು ಒಂದಿಷ್ಟು ವರ್ಷನ್ಸ್ ಮಾಡಿರ್ತಾರೆ ಫಾರ್ ಎಕ್ಸಾಂಪಲ್ 1.2 2 1.2 1.1 1.2 1.3 ಈ ತರ ವರ್ಷನ್ಸ್ ಇರ್ತಾವಲ್ಲ ಸೋ ಅದೇ ತರ ಸಿ ಲ್ಯಾಂಗ್ವೇಜ್ ಬರೋಕ್ಕಿಂತ ಮುಂಚೆ ಒಂದಿಷ್ಟು ವರ್ಷನ್ಸ್ ಇದ್ದವು ಸೋ ಅದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ಬಿ ಸಿ ಪಿ ಎಲ್ ಆ್ಯಂಡ್ ಬಿ ಲ್ಯಾಂಗ್ವೇಜ್ ಅಂತ ಕರೀತಾರೆ ರೈಟ್ ಸೊ ಈ ದೀಸ್ ಟೂ ಲ್ಯಾಂಗ್ವೇಜಸ್ ಆರ್ ಬಿಫೋರ್ ದ ಸಿ ಲ್ಯಾಂಗ್ವೇಜ್ ಅಂದರೆ ಸಿ ಲ್ಯಾಂಗ್ವೇಜ್ ಡಿರೈವ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಯಾವ ಲ್ಯಾಂಗ್ವೇಜ್ ಬಂದಿತ್ತು ಅಂತಂದರೆ ಬಿ ಸಿ ಪಿ ಎಲ್ ಆ್ಯಂಡ್ ಬಿ ಲ್ಯಾಂಗ್ವೇಜ್ ಅಂತ ಬಂದಿತ್ತು ರೈಟ್ ಸೊ ಬಿ ಸಿ ಪಿ ಎಲ್ ಅಂತಂದರೆ ಬೇಸಿಕ್ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಅರ್ಥ ರೈಟ್ ಆಮೇಲೆ ಬಿ ಅಂತಂದರೆ ದಿಸ್ ಇಸ್ ಅ ನೆಕ್ಸ್ಟ್ ವರ್ಷನ್ ಆಫ್ ಬಿ ಸಿ ಪಿ ಎಲ್ ರೈಟ್ ದಟ್ ಈಸ್ ದ ಫಸ್ಟ್ ಲೆಟರ್ ಆಫ್ ಬಿ You can see here, from BCPL, they have just taken the first letter of B and they have named it as B for a next version of this language. And after the B has developed, that is in the year 1972, Dennis Ritchie developed a new version of B. Ill nodre, first BCPL bantu, so adad mele B language bantu. B language aad mele, in the year 1972, Dennis Ritchie, illi darala ivaru, this scientist has developed a new version andre b the next version has developed and named it as a c right so he has named it as c c anta yaki itro antandre it must be a one upakaran antara heltare that means it may be a c that is next letter of bcpl or according to the alphabetical order b admele c bartala so aa tara avaru c anta avaru ತಗೊಂಡಿರ್ಬೋದು ರೈಟ್ ಸೊ ಇನ್ ದ ಇಯರ್ 1978 ಡೆನ್ನಿಸ್ ರಿಚಿ ಆ್ಯಂಡ್ ಬ್ರಿಯಾನ್ ಕನ್ನಿಂಗ್ಹ್ಯಾನ್ ಜಾಯಿಂಟ್ಲಿ ಸೊ ಇವರು 1972 ಡೆನ್ನಿಸ್ ರಿಚಿ ಒಬ್ಬರೇ ನ್ಯೂ ವರ್ಷನ್ ಡೆವಲಪ್ ಮಾಡಿದರು ಬಟ್ ಇನ್ ದ ಇಯರ್ 1978 ಅಂದರೆ 1978 ಡೆನ್ನಿಸ್ ರಿಚಿ ಮತ್ತು ಬ್ರಿಯಾನ್ ಕನ್ನಿಂಗ್ಹ್ಯಾನ್ ಜಾಯಿಂಟ್ಲಿ ಪಬ್ಲಿಷ್ಡ್ ಅ ಡೀಟೇಲ್ಡ್ ಡಿಸ್ಕ್ರಿಪ್ಷನ್ಸ್ ಆಫ್ ಸಿ ಲ್ಯಾಂಗ್ವೇಜ್ ಡಾಕ್ಯುಮೆಂಟ್ ಅಂದರೆ ಅವರು ಇಬ್ಬರು ಸೇರಿ ಅಂದರೆ ಇಬ್ಬರು ಸೈಂಟಿಸ್ಟ್ ಡೆನ್ನಿಸ್ ರಿಚಿ ಆ್ಯಂಡ್ ಬ್ರಿಯಾನ್ ಕನ್ನಿಂಗ್ಹ್ಯಾನ್ ಇಬ್ಬರು ಸೇರಿ ಜಾಯಿಂಟ್ಲಿ ಪಬ್ಲಿಷ್ಡ್ ಅ ಸಿ ಲ್ಯಾಂಗ್ವೇಜ್ ಡಾಕ್ಯುಮೆಂಟ್ ಅಂದರೆ ಅವರು ಇದರಲ್ಲಿ ಏನೇನು ಯಾವ ಲ್ಯಾಂಗ್ವೇಜ್ ಹೆಂಗಿರುತ್ತೆ ಇದ್ರ ಪ್ಯಾಟರ್ನ್ ಹೆಂಗಿರುತ್ತೆ ಇದರಲ್ಲಿ ಏನು ಯೂಸ್ ಮಾಡ್ಬೋದು ಏನೇನು ಯೂಸ್ ಮಾಡಬಾರ್ದು ಯಾವುದ್ಯಾವ್ದು ಕೀ ವರ್ಡ್ ಇರುತ್ತೆ ಟೋಕನ್ಸ್ ಇರುತ್ತೆ ಅಂದರೆ ಈ ಥರ ಅವರು ಒಂದಿಷ್ಟು ಸ್ಪೆಸಿಫಿಕೇಶನ್ ಆಫ್ ಕೀ ಸಿ ಲ್ಯಾಂಗ್ವೇಜ್ ಅದನ್ನ ಹೆಂಗೆ ಯೂಸ್ ಮಾಡಬೇಕು ಸೊ ಅದನ್ನ ನಾವು ಯಾವ ಥರ ಪ್ರೋಗ್ರಾಮ್ಸ್ ಬರಿಬೋದು ಸೊ ಅದಕ್ಕೆ ಅವರು ಪ್ರಿಸ್ಕ್ರೈಬ್ಡ್ ಅಂದರೆ ಇನ್ ಡೀಟೇಲ್ ಡಾಕ್ಯುಮೆಂಟ್ನ ರೆಡಿ ಮಾಡಿದ್ರು ರೈಟ್ ಆ್ಯಂಡ್ ದೇ ಇಟ್ ಈಸ್ ನೋನ್ ಆ್ಯಸ್ ಕೆ ಆ್ಯಂಡ್ ಆರ್ ಸಿ ಆ ಡಿಸ್ಕ್ರಿಪ್ಷನ್ ಆಫ್ ಡಾಕ್ಯುಮೆಂಟ್ ಏನಂತ ಕರೆದ್ರು ಅಂತಂದರೆ ಕೆ ಆ್ಯಂಡ್ ಆರ್ ಸಿ ಕೆ ಅಂತಂತಂದರೆ ಇವರು ಕನ್ನಿಂಗ್ಹ್ಯಾನ್ ಆ್ಯಂಡ್ ಆರ್ ಸಿ ಅಂತಂತಂದರೆ ದಿಟ್ ಈಸ್ ಡೆನ್ನಿಸ್ ರಿಚಿ ರೈಟ್ ಸೊ ದೇ ಹ್ಯಾವ್ ನೇಮ್ಡ್ ಇಟ್ ಆ್ಯಸ್ ಅ ಕೆ ಆ್ಯಂಡ್ ಆರ್ ಸಿ ಸೊ ದಿಸ್ ಈಸ್ ದ ಇಂಟ್ರಡಕ್ಷನ್ ಆಫ್ ಸಿ ಅಂದರೆ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಹೆಂಗೆ ಬಂತು ಅಂತ ರೈಟ್ ಸೊ ಇಟ್ ವಾಸ್ ಡೆವಲಪ್ಡ್ ಇನ್ ದ ಬೆಲ್ ಆರ್ ಎಲ್ ಎನ್ ಟಿ ಲ್ಯಾಬ್ರೋಟ್ರಿ ಆ್ಯಂಡ್ ಇಬ್ಬರು ಸೈಂಟಿಸ್ಟ್ ಇದನ್ನ ಡೆವಲಪ್ ಮಾಡಿದ್ರು ದಟ್ ಈಸ್ ಡೆನ್ನಿಸ್ ರಿಚಿ ಆ್ಯಂಡ್ ಬ್ರಿಯಾನ್ ಕನ್ನಿಂಗ್ಹ್ಯಾನ್ ಆ್ಯಂಡ್ ಇದಕ್ಕೆ ಎರಡು ಲ್ಯಾಂಗ್ವೇಜ್ ಬಿಫೋರ್ ಇದು ಸಿ ಲ್ಯಾಂಗ್ವೇಜ್ ಬರೋಕ್ಕಿಂತ ಮುಂಚೆ ಎರಡು ಲ್ಯಾಂಗ್ವೇಜ್ ಇದು ದಟ್ ಈಸ್ ಬಿ ಸಿ ಪಿ ಎಲ್ ಆ್ಯಂಡ್ ಬಿ ರೈಟ್ ಸೊ ಬಿ ಸಿ ಪಿ ಎಲ್ ಆ್ಯಂಡ್ ಬಿ ಆದಮೇಲೆ ನಾವು ಸಿನ ಡೆವಲಪ್ ಮಾಡಿದ್ರು ಯಾರು ಡೆನ್ನಿಸ್ ರಿಚಿ ಸೊ ದಿಸ್ ಈಸ್ ದ ಇಂಟ್ರೊಡಕ್ಷನ್ ಆಫ್ ಸಿ ಲ್ಯಾಂಗ್ವೇಜ್ ರೈಟ್ ಸೊ ವಿ ವಿಲ್ ಮೂವ್ ಆನ್ ಟು ದ ನೆಕ್ಸ್ಟ್ ಸೆಕ್ಷನ್ ನಾವು ದಟ್ ಈಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಸಿ ಅಂದರೆ ಯಾವುದೇ ಒಂದು ಲ್ಯಾಂಗ್ವೇಜ್ಗೆ ಅದರದೇ ಆದ ಕ್ಯಾರೆಕ್ಟರ್ಸ್ ಇರುತ್ತೆ ರೈಟ್ ಸೊ ಅದು ಏನೇನು ಸಪೋರ್ಟ್ ಮಾಡುತ್ತೆ ಏನೇನು ಸಪೋರ್ಟ್ ಮಾಡಲ್ಲ ಅನ್ನೋದಕ್ಕೆ ವಿ ವಿಲ್ ಸ ಡೀಲ್ ವಿತ್ ದ ಆರ್ ವಿ ವಿಲ್ ರೀಡ್ ಸಮ್ ಆಫ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಸಿ ಫಸ್ಟ್ ಕ್ಯಾರೆಕ್ಟರ್ ಇಸ್ ಸಿ ಈಸ್ ಅ ಜನರಲ್ ಪರ್ಪಸ್ ಆ್ಯಂಡ್ ಸ್ಟ್ರಕ್ಚರ್ಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ರೈಟ್ ಸೊ ಇದನ್ನ ನಾವು ಆಲ್ರೆಡಿ ಇಲ್ಲಿ ನೋಡಿ ಇಲ್ಲಿ ಓದಿದ್ವಿ ದಟ್ ಈಸ್ ಇಟ್ ಇಸ್ ಜನರಲ್ ಪರ್ಪಸ್ ಆ್ಯಂಡ್ ಸ್ಪೆಸಿಫಿಕ್ ಲ್ಯಾಂಗ್ವೇಜ್ ದಟ್ ಈಸ್ ಇಟ್ ಕ್ಯಾನ್ ಬಿ ಸಿ ಲ್ಯಾಂಗ್ವೇಜ್ ಕ್ಯಾನ್ ಬಿ ಯೂಸ್ಡ್ ಟು ಡೆವಲಪ್ ಸ್ಪೆಸಿಫಿಕ್ ಪರ್ಪಸ್ ಆರ್ ಜನರಲ್ ಪರ್ಪಸ್ ಅಪ್ಲಿಕೇಶನ್ಸ್ ಅಂದರೆ ಇಟ್ ಈಸ್ ಅ ಜನರಲ್ ಪರ್ಪಸ್ ಆರ್ ಸ್ಟ್ರಕ್ಚರ್ಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್
Next is help in development of system software. Right? Idu just application software aste develop madala. So using C programming language, you can develop system software as well as a application software. System software is nothing but your operating system. ನಾನು ಹೇಳಿದ್ನಲ್ಲ ಲಾಸ್ಟ್ ಕಂಪ್ಯೂಟರ್ ಫಂಡಮೆಂಟಲ್ಸ್ ಸಬ್ಜೆಕ್ಟಲ್ಲಿ ಸಿಸ್ಟಮ್ ಸಾಫ್ಟ್ವೇರ್ ಅಂದರೆ ಅಪ್ಲಿಕೇಶನ್ ಸಾಫ್ಟ್ವೇರ್ ನಾವು ಓದಿದ್ವಿ. ಸೊ ಅದರಲ್ಲಿ ಸಿಸ್ಟಮ್ ಸಾಫ್ಟ್ವೇರ್ ಅಂತಂತಂದರೆ ದಟ್ ಈಸ್ ಓನ್ಲಿ ಆಪ್ರೇಟಿಂಗ್ ಸಿಸ್ಟಮ್. ನಿಮ್ಮ ಕಂಪ್ಯೂಟರ್ ಆಪ್ರೇಟಿಂಗ್ ಸಿಸ್ಟಮ್ ಇರುತ್ತಲ್ಲ ಅದು ಒಂದು ಸಾಫ್ಟ್ವೇರ್ ಸಿಸ್ಟಮ್ ಸಾಫ್ಟ್ವೇರ್. ಅದಷ್ಟೇ ಅಲ್ಲದೆ ನಿಮ್ಮದು ಕಂಪೈಲರ್ ಅಥವಾ ಎಡಿಟರ್ ಅವೆಲ್ಲ ಇರುತ್ತಲ್ಲ ಅದು ಸಿಸ್ಟಮ್ ಸಾಫ್ಟ್ವೇರ್ಸ್. ಸೊ ಅದನ್ನು ನಾವು ಸಿ ಲ್ಯಾಂಗ್ವೇಜ್ ಯೂಸ್ ಮಾಡಿಕೊಂಡು ಡೆವಲಪ್ ಮಾಡ್ಬೋದು. ನೆಕ್ಸ್ಟ್ ಈಸ್ ಇಟ್ ಹ್ಯಾಸ್ ಅ ರಿಚ್ ಸೆಟ್ ಆಫ್ ಆಪರೇಟರ್ಸ್ ಆ್ಯಂಡ್ ಡೇಟಾ ಟೈಪ್ಸ್. ಅಂದರೆ ಈ ಸಿ ಲ್ಯಾಂಗ್ವೇಜಲ್ಲಿ ಎಲ್ಲ ಥರ ಆಪರೇಟರ್ಸ್ ಇರುತ್ತೆ. ಎಕ್ಸಾಂಪಲ್ ಅಂತಂದರೆ ಎಡಿಷನ್ ಮಾಡೋದಕ್ಕೆ ಯಾವ ಆಪರೇಟ್ರು, ಸಬ್ಸ್ಟ್ರಾಕ್ಟರ್ ಮಾಡೋದಕ್ಕೆ ಯಾವ ಆಪರೇಟ್ರು, ಅಥವಾ ಮಲ್ಟಿಪ್ಲಿಕೇಶನ್ ಮಾಡೋದಕ್ಕೆ ಆಪರೇಟ್ರು, ಡಿವಿಷನ್ ಮಾಡೋದಕ್ಕೆ ಆಪರೇಟ್ರು, ಆಮೇಲೆ ಮಾಡ್ಯುಲಸ್ ತೆಗೆಯೋದಕ್ಕೆ ಆಪರೇಟ್ರು, ಅಥವಾ ಲಾಜಿಕಲ್ ಆ್ಯಂಡ್ ಲಾಜಿಕಲ್ ಆರ್. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಪರೇಟರ್ಸ್ ವಿಲ್ ಬಿ ಅವೈಲೇಬಲ್ ಫಾರ್ ಮೇಕಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಸಿಷನ್ಸ್ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಲಾಜಿಕಲ್ ಆಪರೇಷನ್ಸ್. ನೀವು ಯಾವುದೇ ಮೆಥಮೆಟಿಕಲ್ ಅಥವಾ ಲಾಜಿಕಲ್ ಆಪರೇಷನ್ಸ್ ಮಾಡಬೇಕಂತಂದರೆ ಅದಕ್ಕೆ ಸ್ಪೆಸಿಫಿಕ್ ಆಪರೇಟರ್ಸ್ನ ಅವರು ಆಲ್ರೆಡಿ ಡೆವಲಪ್ ಮಾಡಿ ಇಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಇಟ್ ವಿಲ್ ಸಪೋರ್ಟ್ ಡಿಫ್ರೆಂಟ್ ಡೇಟಾ ಟೈಪ್ಸ್. ಡೇಟಾ ಟೈಪ್ಸ್ ಅಂದರೆ ಏನಪ್ಪ ಅಂತಂತಂದರೆ ನಿಮ್ಮದು ನಂಬರ್ಸ್ ಇರುತ್ತೆ ಅಥವಾ ಕ್ಯಾರೆಕ್ಟರ್ಸ್ ಇರುತ್ತೆ ಅಥವಾ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರುತ್ತೆ. ರೈಟ್? ಸೊ ದೀಸ್ ಆರ್ ದ ಸಮ್ ಆಫ್ ದ ಡೇಟಾ ಟೈಪ್ಸ್. ಅಂದರೆ ನಿಮಗೆ ಡೇಟಾ ಟೈಪ್ಸಲ್ಲಿ ಇಂಟೀಜರ್ ಬರ್ಬೋದು, ಫ್ಲೋಟಿಂಗ್ ಟೈಪ್ ಬರ್ಬೋದು, ಕ್ಯಾರೆಕ್ಟರ್ ಟೈಪ್ ಬರ್ಬೋದು ಅಥವಾ ಡಬಲ್ ಟೈಪ್ ಬರ್ಬೋದು. ಸೊ ದೀಸ್ ಆರ್ ದ ಸಮ್ ಆಫ್ ದ ಡೇಟಾ ಟೈಪ್. ಅಂದರೆ ನಿಮ್ಮದು ಆಲ್ಫಾಬೆಟ್ ಆದರೂ ಯೂಸ್ ಮಾಡ್ಕೋಬೋದು, ನಂಬರ್ಸ್ ಆದರೂ ಯೂಸ್ ಮಾಡ್ಕೋಬೋದು ಅಥವಾ ಸಮ್ ಸ್ಪೆಸಿಫಿಕ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ನು ನಾವು ಯೂಸ್ ಮಾಡ್ಕೋಬೋದು. ರೈಟ್? ಸೊ ದೀಸ್ ಆರ್ ವಿಲ್ ಕಮ್ ಅಂಡರ್ ಡೇಟಾ ಟೈಪ್ಸ್. ನೆಕ್ಸ್ಟ್ ಈಸ್ ಇಟ್ ಪ್ರೊವೈಡ್ಸ್ ಕಾಂಪ್ಯಾಕ್ಟ್ ರಿಪ್ರೆಸೆಂಟೇಷನ್ ಫಾರ್ ಎಕ್ಸ್ಪ್ರೆಷನ್. ಸೊ ನಾವು ನಿನ್ನೆ ಒಂದು ಎಕ್ಸಾಂಪಲ್ ನೋಡಿದ್ವಲ್ಲ, ಸಿ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ, ದಟ್ ವಾಸ್ ಅ ವೆರಿ ಕಾಂಪ್ಯಾಕ್ಟ್ ಎಕ್ಸ್ಪ್ರೆಷನ್. ರೈಟ್? ಯು ಕ್ಯಾನ್ ರೈಟ್ ದಟ್ ಎಕ್ಸ್ಪ್ರೆಷನ್ ಆಸ್ ರಿಸಲ್ಟ್ ಈಸ್ ಈಕ್ವಲ್ ಟು ನಂಬರ್ ಒನ್ ಪ್ಲಸ್ ನಂಬರ್ ಟೂ. ರೈಟ್? ಸೇಮ್ ಅಂದರೆ ಸಿ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ ಕ್ಯಾನ್ ಬಿ ರಿಟನ್ ಆಸ್ ರಿಸಲ್ಟ್ ಈಸ್ ಈಕ್ವಲ್ ಟು ನಂಬರ್ ಒನ್ ಪ್ಲಸ್ ನಂಬರ್ ಟೂ. ಸೊ ಇದರಲ್ಲಿ ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅನ್ಸುತ್ತೆ ನಮಗೆ? ಸಿ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ. ರೈಟ್? ದಟ್ ಈಸ್ ಎ ಪ್ರಿಸೈಸ್ ಒನ್. ರೈಟ್? ಆ ಥರ ಎಕ್ಸ್ಪ್ರೆಷನ್ಸ್ನ ನಾವು ಇದರಲ್ಲಿ ಇಟ್ಕೋಬೋದು. ಅದಕ್ಕೆ ಏನಂತ ಕರೀತಾರೆ, ಇಟ್ ಪ್ರೊವೈಡ್ಸ್ ಕಾಂಪ್ಯಾಕ್ಟ್ ರಿಪ್ರೆಸೆಂಟೇಷನ್ ಆಫ್ ಎಕ್ಸ್ಪ್ರೆಷನ್ಸ್. ರೈಟ್? ಇಟ್ ಅಲೌಸ್ ಮ್ಯಾನಿಪ್ಯುಲೇಷನ್ ಆಫ್ ಇಂಟರ್ನಲ್ ಪ್ರೊಸೆಸರ್ ರೆಜಿಸ್ಟರ್ಸ್. ರೈಟ್? ಹಿಂಗಂದ್ರೆ ಏನಪ್ಪ ಅಂತಂದರೆ ಕಂಪ್ಯೂಟರಲ್ಲಿ ಒಂದಿಷ್ಟು ರೆಜಿಸ್ಟರ್ಸ್ ಇರ್ತವೆ. ರೈಟ್? ದಟ್ ಈಸ್ ಇನ್ಫಾರ್ಮೇಶನ್ ರೆಜಿಸ್ಟರ್, ಅಥವಾ ನಿಮ್ಮದು ಅಲ್ಲಿ ಅಡ್ರೆಸ್ ರೆಜಿಸ್ಟರ್ ಅಂತಿರುತ್ತೆ, ಅಥವಾ ಡೇಟಾ ಬಫರ್ ರೆಜಿಸ್ಟರ್ ಅಂತಿರುತ್ತೆ. ರೈಟ್? ಸೊ ಅದೇನಪ್ಪ ಅಂತಂತಂದರೆ, ಅಥವಾ ಮೆಮರಿ ರೆಜಿಸ್ಟರ್ ಅಂತಿರ್ತವೆ. ಸೊ ಅವೇನಪ್ಪ ಅಂತಂದರೆ, ನೀವು ಫಾರ್ ಎಕ್ಸಾಂಪಲ್ ಇಂದ ಜನ್ರಲ್ ಆಗಿ ಹೇಳ್ಬೋದು ಅಂತಂತಂದರೆ, ನೀವು ಒಂದು ಯಾವುದೋ ಒಂದು ಫಿಲ್ಮ್ ಅಥವಾ ಏನಾದರೂ ನೀವು ಪೇಸ್ಟ್ ಮಾಡಿರ್ತೀರಿ ನಿಮ್ಮದು ಕಂಪ್ಯೂಟರಲ್ಲಿ. ರೈಟ್? ಯಾವ ಪೆನ್ ಡ್ರೈವಲ್ಲಿ ತೊಗೊಂಡು ಪೇಸ್ಟ್ ಮಾಡಿರ್ತೀರಿ. ಸೊ ಆವಾಗ ಆ ಪರ್ಟಿಕ್ಯುಲರ್ ಫಿಲ್ಮ್ಗೆ ನಿಮ್ಮ ಕಂಪ್ಯೂಟರಲ್ಲಿ ಒಂದಿಷ್ಟು ಸ್ಪೇಸ್ ತೊಗೊಳುತ್ತೆ. ರೈಟ್? ಆ ಸ್ಟೋರ್ ಮಾಡೋದಕ್ಕೆ. ರೈಟ್? ಅದಕ್ಕೆ ಏನು ಮಾಡುತ್ತೆ, ದೀಸ್ ರೆಜಿಸ್ಟರ್ಸ್ ಪ್ರೊಸೆಸಿಂಗ್ ಪ್ರೊಸೆಸರ್ ರೆಜಿಸ್ಟರ್ ಇರ್ತಾವಲ್ಲ, ಅವೇನು ಮಾಡ್ತಾವೆ, ಒಂದಿಷ್ಟು ಮೆಮರಿ ಲೊಕೇಶನ್ ಅಲೋಕೇಟ್ ಮಾಡ್ತಾವೆ ಅದಕ್ಕೆ ಸರ್ಚ್ ಮಾಡಿ. ರೈಟ್? ಸೊ ಆ ಸರ್ಚ್ ಮಾಡಿ ಮೆಮರಿ ಲೊಕೇಶನ್ ಅಲೋಕೇಟ್ ಮಾಡ್ತಾವಲ್ಲ, ಅಲೋಕೇಟ್ ಮಾಡಿದ್ಮೇಲೆ ನೀವು ಆ ಫಿಲ್ಮ್ನ ಡಿಲೀಟ್ ಮಾಡಿಬಿಡ್ತೀರಿ. ಡಿಲೀಟ್ ಮಾಡಿದ್ಮೇಲೆ ಏನು ಮಾಡುತ್ತದು, ಆ ಮೆಮರೀಸ್ನ ಡಿಸ್ ಅಲೋಕೇಟ್ ಮಾಡಬೇಕು. ಸೊ ಅದಕ್ಕೆ ವಿ ವಿಲ್ ಕಾಲ್ ದೋಸ್ ಆಸ್ ಎ ಇಂಟರ್ನಲ್ ಪ್ರೊಸೆಸರ್ ರೆಜಿಸ್ಟರ್ಸ್. ಸೊ ಆ ಮೆಮರಿ ಮ್ಯಾನಿಪ್ಯುಲೇಷನ್ ಅಥವಾ ಬಫರಿಂಗ್ ಮ್ಯಾನಿಪ್ಯುಲೇಷನ್ ಮಾಡೋದಕ್ಕೆ ವಿ ಕ್ಯಾನ್ ಯೂಸ್ ದ ಸಿ ಲ್ಯಾಂಗ್ವೇಜ್ ಆಲ್ಸೋ. ರೈಟ್? ಯೂಸಿಂಗ್ ಸಿ ಲ್ಯಾಂಗ್ವೇಜ್ ವಿ ಕ್ಯಾನ್ ಮೇಕ್ ಅ ಮೆಮರಿ ಮ್ಯಾನಿಪ್ಯುಲೇಷನ್ ಆಲ್ಸೋ ಫಾರ್ ರೆಜಿಸ್ಟರ್ಸ್. ನೆಕ್ಸ್ಟ್ ಈಸ್ ನೋ ರಿಜಿಡ್ ಫಾರ್ಮ್ಯಾಟ್. ಅಂದರೆ ಎಕ್ಸಾಕ್ಟ್ ಒಂದೇ ಇದೇ ಫಾರ್ಮ್ಯಾಟ್ನಲ್ಲಿ ಇರಬೇಕಪ್ಪ, ಈ ಫಾರ್ಮ್ಯಾಟ್ ಬಿಟ್ಟು ಬೇರೆ ಫಾರ್ಮ್ಯಾಟ್ ಬಂದು ಬರೆದ್ರೆ ಅದು ತೊಗೊಳಲ್ಲ. ಸೊ ಆ ಥರ ಏನಿಲ್ಲ, ಯು ಕ್ಯಾನ್ ಯೂಸ್ ಎನಿ ಫಾರ್ಮ್ಯಾಟ್, ಬಟ್ ಇಟ್ ಮಸ್ಟ್ ಬಿ ಅ ವಿತಿನ್ ಅ ಸಿ ಪ್ರೋಗ್ರಾಮ್ ಬೌಂಡ್ರೀಸ್. ಅಂದರೆ ಸಿ ಪ್ರೋಗ್ರಾಮಲ್ಲಿ ಲ್ಯಾಂಗ್ವೇಜಲ್ಲಿ ಯಾವ ಬೌಂಡ್ರೀಸ್ ಇರುತ್ತಲ್ಲ, ಸೊ ಆ ಬೌಂಡ್ರೀಸ್ ವಿತಿನಲ್ಲಿ ಮಾಡಿದ್ರೆ ಇಟ್ ಯು ಕ್ಯಾನ್ ಸಪೋರ್ಟ್ ರಿಜಿಡ್ ಫಾರ್ಮ್ಯಾಟ್ಸ್ ಆಲ್ಸೋ. ನೆಕ್ಸ್ಟ್ ಈಸ್ ಪೋರ್ಟಬಿಲಿಟಿ. ಪೋರ್ಟಬಿಲಿಟಿ ಅಂದರೆ ಏನಪ್ಪ ಅಂತಂದರೆ, ಒಂದು ಕಡೆ ಬರೆದಿದ್ದ ಪ್ರೋಗ್ರಾಮ್ನ ನಾವು ಇನ್ನೊಂದು ಕಡೆ ಹೋಗಿ ನಾವು ಯೂಸ್ ಮಾಡುವಂಥದ್ದು ಅಷ್ಟೇ. ಅಂದರೆ ನಾವು ಫಾರ್ ಎಕ್ಸಾಂಪಲ್ ನಾವು ಈ ಲ್ಯಾಪ್ಟಾಪ್ ತೊಗೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆ ತೊಗೊಂಡು ಕೆಲಸ ಮಾಡ್ತೀವಲ್ಲ, ಸೊ ಅದೇ ಥರ ನಾವು ಪ್ರೋಗ್ರಾಮ್ ಒಂದು ಕಂಪ್ಯೂಟ್ರಲ್ಲಿ ಬರೆದ್ರೆ ಸೇಮ್ ಪ್ರೋಗ್ರಾಮ್ನ ತೊಗೊಂಡು ಹೋಗಿ ಬೇರೆ ಯಾವುದಾದ್ರೂ ದೇಶ ಆಗಲಿ ಏನಾದ್ರು ಯಾವುದಾದ್ರೂ ಲೊಕೇಶನ್ ಆಗಲಿ, ಸೊ ಅಲ್ಲಿ ಹೋಗಿ ನಾವು ಆ ಪ್ರೋಗ್ರಾಮ್ ರನ್ ಮಾಡಿದ್ರೆ ಅಥವಾ ಆ ಪ್ರೋಗ್ರಾಮ್ ಯೂಸ್ ಮಾಡಿದ್ರೆ ಇಟ್ ಶುಡ್ ವರ್ಕ್. ಅಂದರೆ ಅಲ್ಲಿ ವರ್ಕ್ ಆಗಬೇಕು, ಇಲ್ಲಿ ವರ್ಕ್ ಆಗಬೇಕು. ಸೊ ದ್ಯಾಟ್ ಮಚ್ ಇಟ್ ಈಸ್ ಕಂಪ್ಯಾಟಿಬಲ್. ಸೊ
it called as a portability. Next is very less number of reserved words. Reserved words anta barutte, you will read those reserved words in the upcoming classes. Reserved words is nothing but ondishtu restriction irutte, aa word hange use maadbeku. For example, integer values use maadbeku antandre int anta ond reserved word barutte. Int ant baridbitta na bare enu bere enadru baridre ad tagolanga, right? So adhe tara naavu int anta ashta baribeku, right? So adike naavu reserved word anta karithivi. So ee tara namage different different reserved words barutte. अंदर फ्लोटिंग पॉइंट नंबर्स यूज मे फ्लोट अंत बरते अथवा क्यारेक्टर अंतर्रे CHAR अस्टे यूज अब स्मॉल लेटर्स. सो ईर वु रिसर्व्ड वर्ड्स इतव. सो आ रिसर्व्ड वर्ड्स आर् वेरी लेस, वेरी लेस अंतर्रे वी कैन मेमराइज वेरी इजीली. आ रीजन के दे आर् वेरी लेस इन नंबर. नेक्स्ट पॉइंटर अरिथमेटिक एंड पॉइंटर मैनिपुलेशन अंदर वो डाटान इन लोकेशन कल्सोद अथवा इन मेमरी लोकेशन अलोदन बेरे डाटा लिंक. सो ईर पॉइंटर ना यूजबू डायरेक्ट मेमरी एक्सेस राइट. यू विल गेट टू नो अबाउट दिस इन द नेक्स्ट अपकमिंग क्लासेस. नेक्स्ट एबिलिटी टू एक्सटेंड इटसेल्फ बाय एडिंग फंक्शन टू इट्स लाइब्ररी. सो सी प्रोग्राम अंतर अदरल ऑलरेडी बिल्ट इन लाइब्ररी. फॉर एग्जांपल कंप्यूटर स्क्रीन मेल प्रिंट. सो अदक्के प्रिंट एफ अन्नोदिरुत्ते. सो अदक्के नावु iOS अथवा IO अंत बरुत्ते, STDIO स्टैंडर्ड इनपुट आउटपुट अंत बरुत्ते. आ लाइब्ररीली अदु इनपुट आउटपुट फंक्शन बरेदिट्टिरुत्ते ऑलरेडी, राइट. ई तर नावु नमगे बेकागिद्द यावदादरू डिफरेंट फंक्शन्स बरीबेकु अंतंदाग वी कैन राइट डिफरेंट फंक्शन्स अकॉर्डिंग टू अवर रिक्वायरमेंट. अंद्रे नमगे एनु रिक्वायरमेंट आ प्रोग्रामिंग इरुत्तल्ल, सो आ प्रोग्रामिंग बेकागिन तर नावु रिक्वायरमेंट तगोंडु आर डिफरेंट डिफरेंट फंक्शन्स ना बरदु लाइब्ररी ना ना ऐड माडबहुदु, राइट. दैट फेसिलिटी आल्सो अवेलेबल विथिन द सी कैरेक्टर्स, राइट. नेक्स्ट इज दीज आर द सम ऑफ द कैरेक्टर्स वी हैव लर्नड. नेक्स्ट इज एप्लीकेशंस ऑफ सी, राइट. ना आगे यूजिंग सी प्रोग्राम यू कैन डेवलप सिस्टम सॉफ्टवेयर एज वेल एज एप्लीकेशन सॉफ्टवेयर. सिस्टम सॉफ्टवेयर बंद अंतर्रे operating system, interpreter, compiler, assembler, editor, loader and linker, right. operating system as you all know, nimge already gottiru hage operating system antandre adu already computer alli irutte. so operating system illa antandre nimge yenu work madakagadilla. it is also system software, adralli windows 7, windows 8, windows 10 anta onist operating systems barutte example agi, right. next is other operating systems nu now using C language now develop madabodu. next is interpreter, compiler and assembler. these interpreter, compiler and assembler now last semester alle kalthidivi, right. so these are, as you all know, these three are known for translation. andre high level athwa low level languages na thondogi machine level language ge convert madodike we will use these interpreter, compiler and assembler, right. just to translate from low level and high level languages into machine level language convert madodike we will use the interpreter, compiler and assemblers, right. so these three applications or softwares also can be developed using the C programming, right. next is editor, loader and linker. editor andre enpa antandre ee C language bareyodakke ond enadru editor beku. for example notepad anta ankolri athwa neevu लास्ट टाइम यूज मे विंडोज अथवा माइक्रोसॉफ्ट वर्ड, माइक्रोसॉफ्ट वर्ड यूज दैट इज आल्सो कॉल्ड एन एडिटर. अथवा नोटपैड ना यूज मासी, राइट. नोटपैड अल्ली वी कैन आल्सो कॉल्ड इट एज अ एडिटर, राइट. दोज एडिटर्स आल्सो कॉल्ड एज एडिटर्स ना यू कैन डेवलप यूजिंग द सी प्रोग्रामिंग. नेक्स्ट इज लोडर एंड लिंकर. लोडर अंदर एनपा अंतंद्रे फॉर एग्जांपल न्यू सी प्रोग्राम ना यो सी प्रोग्रामिंग अप्लिकेशन बरदिर्ती अथवा एडिटर बरदिर्ती. सो आ सी प्रोग्राम नाव कंपाइल कंपाइल इट विल अंदर अद्वे कंपाइल वंदिष्टु हेडर फाइल्स इर्तव, राइट. हेडर फाइल्स अंदर डोंट वरी अबाउट दीस हेडर फाइल्स एंड आल, वी विल डील विथ आल दिस इन द इन डीटेल इन द अपकमिंग क्लासेस. नेक्स्ट बरो क्लासेस ना इन डीटेल ओद्ती. बट नहीं लोडर अंतर्रे वो निपटी अद
ಒಂದು ಎಡಿಟರ್ ಇರುತ್ತೆ ಸಿ ಪ್ರೋಗ್ರಾಮು, ಅದರಲ್ಲಿ ನಾವು ಸಿ ಪ್ರೋಗ್ರಾಮ್ ಬರೆದಿರ್ತೀವಿ, ಅದರಲ್ಲಿ ಇನ್ಪುಟ್ ಮತ್ತು ಔಟ್ಪುಟ್ ನಾವು ತೊಗೋಬೇಕಂತಂದರೆ ಒಂದು ಹೆಡರ್ ಫೈಲ್ಸ್ ಇರುತ್ತೆ ಅಂತ ಅಂದ್ಕೊಳ್ರಿ, ರೈಟ್. ಆ ಹೆಡರ್ ಫೈಲ್ಸ್ನ ನಾವು ಲೈಬ್ರರಿಯಿಂದ ಲೋಡ್ ಮಾಡಬೇಕು. ಅಂದರೆ ನಾವು ಆ ಸಿ ಪ್ರೋಗ್ರಾಮ್ ಕಂಪೈಲ್ ಮಾಡುವಾಗ ಅಥವಾ ನಾವು ಹೈ ಲೆವೆಲ್ ಲ್ಯಾಂಗ್ವೇಜ್, ಸಿ ಇಸ್ ಎ ಹೈ ಲೆವೆಲ್ ಲ್ಯಾಂಗ್ವೇಜ್, ಆ ಲ್ಯಾಂಗ್ವೇಜಿಂದ ನಾವು ಮಷೀನ್ ಲ್ಯಾಂಗ್ವೇಜಿಗೆ ಕನ್ವರ್ಟ್ ಮಾಡುವಾಗ ಆ ಫಂಕ್ಷನ್ಸ್ನ ನಾವು ಬೈಂಡ್ ಮಾಡಬೇಕು, ಲೋಡ್ ಮಾಡಬೇಕು. ಲೋಡ್ ಮಾಡೋದಕ್ಕೆ ವಿ ವಿಲ್ ಯೂಸ್ ದ ಲೋಡರ್. ನೆಕ್ಸ್ಟ್ ಈಸ್ ಲಿಂಕರ್. ಲಿಂಕರ್ ಅಂದರೆ ನಾವು ಇವಾಗ ಫಂಕ್ಷನ್ಸ್ ಬಂದಿರ್ತಾವಲ್ಲ ಅಥವಾ ಯಾವುದು ಹೆಡರ್ ಫೈಲ್ಸ್ ಬಂದಿರ್ತಾವಲ್ಲ, ಆ ಹೆಡರ್ ಫೈಲ್ಸ್ನ ನಾವು ನಮ್ಮದು ಅಪ್ಲಿಕೇಶನ್ ಅಂದರೆ ಪ್ರೋಗ್ರಾಮ್ ಬರ್ದಿರ್ತಿರಲ್ಲ ಅದರ ಎರಡರ ಜೊತೆ ಲಿಂಕ್ ಮಾಡೋದಕ್ಕೆ ವಿ ವಿಲ್ ಯೂಸ್ ದ ಲಿಂಕರ್ಸ್, ರೈಟ್. ಸೊ ದೀಸ್ ಆಲ್ ಅಪ್ಲಿಕೇಶನ್ಸ್ ಅಥವಾ ಸಾಫ್ಟ್ವೇರ್ಸ್ ಕ್ಯಾನ್ ಬಿ ಡೆವಲಪ್ಡ್ ಯೂಸಿಂಗ್ ದ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯೂಸ್ ಮಾಡಿ ನಾವು ದೀಸ್ ಸಿಸ್ಟಮ್ ಸಾಫ್ಟ್ವೇರ್ಸ್ನ ನಾವು ಡೆವಲಪ್ ಮಾಡ್ಬೋದು, ರೈಟ್. ನೆಕ್ಸ್ಟ್ ವಿ ವಿಲ್ ಗೋ ವಿತ್ ದ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್, ರೈಟ್. ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂತಂದರೆ ಏನಪ್ಪ ಅಂತಂದರೆ ಅದರಲ್ಲಿ ಬರೋ ಎಕ್ಸಾಂಪಲ್ಸ್ ಡೇಟಾಬೇಸ್ ಸಿಸ್ಟಮ್ಸ್, ಗ್ರಾಫಿಕಲ್ ಪ್ಯಾಕೇಜಸ್, ಸ್ಪ್ರೆಡ್ ಶೀಟ್ಸ್, ಕ್ಯಾಮ್ ಆ್ಯಂಡ್ ಕ್ಯಾಡ್ ಅಪ್ಲಿಕೇಶನ್ಸ್, ವರ್ಡ್ ಪ್ರೊಸೆಸರ್ಸ್, ಆಫೀಸ್ ಆಟೋಮೇಷನ್ ಟೂಲ್ಸ್, ಸೈಂಟಿಫಿಕ್ ಆ್ಯಂಡ್ ಇಂಜಿನಿಯರಿಂಗ್ ಅಪ್ಲಿಕೇಶನ್ಸ್ ಅಂತ ಬರ್ತವೆ, ರೈಟ್. ಸೊ ಇದರಲ್ಲಿ ಫಸ್ಟ್ ಯಾವಪ್ಪ ಅಂತಂದರೆ ಡೇಟಾಬೇಸ್ ಸಿಸ್ಟಮ್ಸ್. ಡೇಟಾಬೇಸ್ ಸಿಸ್ಟಮ್ ಅಂದರೆ ಏನಪ್ಪ ಅಂತಂದರೆ ಫಾರ್ ಎಕ್ಸಾಂಪಲ್ ನೀವು ಕೇಳಿರ್ಬೋದು ಆಫೀಸಲ್ಲಿ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಇರ್ತಾವೆ ಅಥವಾ ನಿಮ್ಮದು ಕಾಲೇಜ್ ಇರುತ್ತೆ. ಸೊ ಆ ಕಾಲೇಜಲ್ಲಿ ನೀವು ಒಂದು ಡೇಟಾಬೇಸ್ ಮೇಂಟೈನ್ ಮಾಡಬೇಕಾಗುತ್ತೆ. ಡೇಟಾಬೇಸ್ ಅಂತಂದರೆ ಏನಪ್ಪ ಅಂತಂದರೆ ನಿಮ್ಮದು ಕಂಪ್ಲೀಟ್ ಈ ಸ್ಟೂಡೆಂಟ್ ಡೀಟೇಲ್ಸ್ ಅಥವಾ ಲೆಕ್ಚರರ್ಸ್ ಡೀಟೇಲ್ಸ್ ಅಥವಾ ಎಂಪ್ಲಾಯಿ ಡೀಟೇಲ್ಸ್ ಅಥವಾ ಎಂಪ್ಲಾಯಿ ಸ್ಯಾಲ್ರಿ ಡೀಟೇಲ್ಸ್. ಸೊ ಇದನ್ನೆಲ್ಲ ನಾವು ಡೀಟೇಲ್ಸ್ನ ಎಕ್ಸೆಲಲ್ಲಿ ಮೇಂಟೈನ್ ಮಾಡ್ಬೋದು ಅಥವಾ ಒಂದು ಡೇಟಾಬೇಸ್ ಸಾಫ್ಟ್ವೇರ್ನ ಡೆವಲಪ್ ಮಾಡ್ಬೋದು. ಅದನ್ನ ಅಂದರೆ ನಿಮ್ಮ ರೆಕಾರ್ಡ್ ಮೇಂಟೈನ್ ಮಾಡೋದಕ್ಕೆ ನೀವು ಫೀಸ್ ತುಂಬಿದಿರೋ ಇಲ್ವೋ, ನಿಮ್ಗೆ ಸ್ಕಾಲರ್ಶಿಪ್ ಬಂದಿದೆಯೋ ಇಲ್ವೋ, ಅಥವಾ ನಿಮ್ಮ ಲ್ಯಾಪ್ಟಾಪ್ಸ್ ರಿಸೀವ್ ಆಗಿದ್ದಾವೋ ಇಲ್ವೋ, ಅಥವಾ ನೀವು ಫ್ರೀ ಟ್ಯಾಬ್ಲೆಟ್ ಕೊಟ್ಟಿದ್ದಾರೋ ಇಲ್ವೋ. ಸೊ ಅದೆಲ್ಲ ಡೀಟೇಲ್ಸ್ನ ನಾವು ಡೇಟಾಬೇಸಲ್ಲಿ ಸ್ಟೋರ್ ಮಾಡ್ಬೋದು. ನಿಮ್ಮ ನೇಮ್ ಸರ್ಚ್ ಮಾಡಿದ್ರೆ ಸಾಕು ನಿಮ್ಮ ಎಲ್ಲ ಡೀಟೇಲ್ಸ್ ಆ ಡೇಟಾಬೇಸಲ್ಲಿ ಸಿಕ್ಬಿಡುತ್ತೆ. ಸೊ ಅದಕ್ಕೆ ನಾವು ಏನಂತ ಕರಿತೀವಿ ಡೇಟಾಬೇಸ್. ಆ ಡೇಟಾಬೇಸ್ನ ನಾವು ಯು ಕ್ಯಾನ್ ಆಲ್ಸೋ ಡೆವಲಪ್ ಯೂಸಿಂಗ್ ದ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಅಂದರೆ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯೂಸ್ ಮಾಡಿಕೊಂಡು ನಾವು ಡೇಟಾಬೇಸ್ ಸಿಸ್ಟಮ್ಸ್ನ ನಾವು ಡೆವಲಪ್ ಮಾಡೋದು. ಇದನ್ನ ಡೇಟಾಬೇಸ್ ಸಿಸ್ಟಮ್ ಡೆವಲಪ್ ಮಾಡ್ಬೋದು ಅಂತ ಹೇಳ್ತಿದ್ದೆ ಅಂದರೆ ಎಲ್ಲ ಡೇಟಾಬೇಸ್ ಸಿಸ್ಟಮ್ಸು ಸೇಮ್ ಇರೋದಿಲ್ಲ. ಕಾಲೇಜಲ್ಲಿ ಬೇರೆ ಇರುತ್ತೆ, ನಿಮ್ಮ ಅಥವಾ ಬೇರೆ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ಬೇರೆ ಇರುತ್ತೆ, ಗೌರ್ಮೆಂಟ್ ಆಫೀಸಲ್ಲಿ ಬೇರೆ ಇರುತ್ತೆ. ಅಕಾರ್ಡಿಂಗ್ ಟು ದೇರ್ ರಿಕ್ವೈರ್ಮೆಂಟ್ಸ್ ನಾವು ಡೇಟಾಬೇಸ್ನ ಡೆವಲಪ್ ಮಾಡ್ಬೋದು. ನೆಕ್ಸ್ಟ್ ಈಸ್ ಗ್ರಾಫಿಕ್ ಪ್ಯಾಕೇಜಸ್. ಗ್ರಾಫಿಕ್ ಪ್ಯಾಕೇಜಸ್ ಅಂತಂದರೆ ಏನಪ್ಪ ಅಂತಂದರೆ ಇವಾಗ ಸಿವಿಲ್ ಇಂಜಿನಿಯರ್ಸ್ ಇರ್ತಾರೆ, ಅವರು ಹೋಮ್ ಸ್ಟ್ರಕ್ಚರ್ಸ್ನ ಅವರು ಡೆವಲಪ್ ಮಾಡೋಕ್ಕೆ ಅಬ್ಸ್ಟ್ರಾಕ್ಟ್ ಅಥವಾ ಬ್ಲೂ ಪ್ರಿಂಟ್ನ ರೆಡಿ ಮಾಡೋಕ್ಕೆ, ಅದಕ್ಕೆ ನಾವು ವಿ ಕ್ಯಾನ್ ಗಿವ್ ಅ ಗ್ರಾಫಿಕಲ್ ಪ್ಯಾಕೇಜಸ್. ಅಥವಾ ನೀವು ಫೋಟೋಸ್ ನೋಡ್ತೀರಿ, ವಿಡಿಯೋ ಮಾಡ್ತೀರಿ, ವಿಡಿಯೋ ಎಡಿಟರ್ ಅಥವಾ ನಿಮ್ಮದು ಫೋಟೋ ಎಡಿಟರ್ ಇರ್ತಾವೆ. ಸೊ ಅವಕ್ಕೆಲ್ಲ ನಾವೇನಂತ ಕರಿತೀವಿ ಗ್ರಾಫಿಕಲ್ ಪ್ಯಾಕೇಜಸ್. ದೋಸ್ ಆರ್ ಡಯಾಗ್ರಾಮೆಟಿಕಲ್ ಅಥವಾ ಒಂದು ಫೋಟೋಸ್ ಇರುತ್ತೆ, ರೈಟ್. ಸೊ ಅದಕ್ಕೆ ನಾವು ವಿ ವಿಲ್ ಕಾಲ್ ಇಟ್ ಆಸ್ ಅ ಗ್ರಾಫಿಕಲ್ ಪ್ಯಾಕೇಜ್. ವಿ ಕ್ಯಾನ್ ನೀವು ಯೂಸ್ ಮಾಡಿರ್ಬೋದು ಬೇರೆ ಬೇರೆ ಫೋಟೋ ಎಡಿಟಿಂಗ್ ಸಾಫ್ಟ್ವೇರ್ಸ್ ಅಥವಾ ವಿಡಿಯೋ ಎಡಿಟಿಂಗ್ ಸಾಫ್ಟ್ವೇರ್ಸ್. ದೋಸ್ ಆರ್ ಆಲ್ಸೋ ಡೆವಲಪ್ಡ್ ಯೂಸಿಂಗ್ ದ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ನೆಕ್ಸ್ಟ್ ಈಸ್ ಸ್ಪ್ರೆಡ್ ಶೀಟ್. ಸ್ಪ್ರೆಡ್ ಶೀಟ್ ಈಸ್ ನಥಿಂಗ್ ಬಟ್ ಯುವರ್ MS Excel. MS Excel ಲಾಸ್ಟ್ ಟೈಮ್ ಕಲ್ತಿದ್ದೀವಲ್ಲ. ಸೊ ಆ ಸಾಫ್ಟ್ವೇರ್ಸ್ ನಾವು ಯು ಕ್ಯಾನ್ ಡೆವಲಪ್ ಯೂಸಿಂಗ್ ದ ಸಿ ಪ್ರೋಗ್ರಾಮಿಂಗ್. ನೆಕ್ಸ್ಟ್ ಈಸ್ ಕ್ಯಾಡ್ ಆ್ಯಂಡ್ ಕ್ಯಾಮ್ ಅಪ್ಲಿಕೇಶನ್ಸ್. ಕ್ಯಾಡ್ ಆ್ಯಂಡ್ ಕ್ಯಾಮ್ ಅಪ್ಲಿಕೇಶನ್ಸ್ ಎಲ್ಲಿ ಯೂಸ್ ಮಾಡ್ತಾರಂತಂದರೆ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಇರ್ತಾರಲ್ಲ, ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಅವರು ಮಷಿನ್ ಬಿಲ್ಡ್ ಮಾಡೋದಕ್ಕೆ ಅಥವಾ ಯಾವುದೇ ಒಂದು ಟೂಲ್ ಡಿಸೈನ್ ಮಾಡೋದಕ್ಕೆ ಅಥವಾ ಯಾವುದೋ ಒಂದು ಬೈಕ್ ಡಿಸೈನ್ ಮಾಡೋದಕ್ಕೆ, ಕಾರ್ ಡಿಸೈನ್ ಮಾಡೋದಕ್ಕೆ, ದೇ ವಿಲ್ ಯೂಸ್ ದ ದೀಸ್ ಕ್ಯಾಡ್ ಕ್ಯಾಮ್ ಅಪ್ಲಿಕೇಶನ್ಸ್. ಆಮೇಲೆ ಈ ಕ್ಯಾಡ್ ಕ್ಯಾಮ್ ಅಪ್ಲಿಕೇಶನ್ ಎದರಿಂದ ಡೆವಲಪ್ ಮಾಡಿರ್ತಾರಂದರೆ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ರೈಟ್. ನೆಕ್ಸ್ಟ್ ಈಸ್ ವರ್ಡ್ ಪ್ರೊಸೆಸರ್ಸ್. ವರ್ಡ್ ಪ್ರೊಸೆಸರ್ ಈಸ್ ನಥಿಂಗ್ ಬಟ್ ಯುವರ್ MS Word. MS Word ಇರುತ್ತಲ್ಲ ಅಥವಾ ವರ್ಡ್ ಪ್ಯಾಡ್ ಅಂತ ಇರುತ್ತಲ್ಲ, ಸೊ ಅವೆಲ್ಲ ನಾವು ವರ್ಡ್ ಪ್ರೊಸೆಸರ್ಸ್ ಅಂತ ಕರಿತೀವಿ. ಸೊ ಅವನ್ನೆಲ್ಲ ನಾವು ಯೂಸಿಂಗ್ ಸಿ ಪ್ರೋಗ್ರಾಮ್ ವಿ ಕ್ಯಾನ್ ಡೆವಲಪ್. ನೆಕ್ಸ್ಟ್ ಈಸ್ ಆಫೀಸ್ ಆಟೋಮೇಷನ್ ಟೂಲ್ಸ್. ಆಫೀಸ್ ಆಟೋಮೇಷನ್ ಅಂದರೆ ಏನಪ್ಪ ಅಂತಂತಂದರೆ ಇವಾಗ ನಮ್ಮ ಕಾಲೇಜಲ್ಲಿ ಅಥವಾ ಬೇರೆ ಬೇರೆ ಕಾಲೇಜಲ್ಲಿ ಅಥವಾ ಬೇರೆ ಬೇರೆ ಆಫೀಸಲ್ಲಿ ನೀವು ನೋಡಿರ್ಬೋದು ಬಯೋಮೆಟ್ರಿಕ್ ಇರುತ್ತಲ್ಲ. ಸೊ ದ್ಯಾಟ್ ಬಯೋಮೆಟ್ರಿಕಲ್ಲಿ ಏನಂತ ಕರಿತೀವಿ ನಾವು ಆಫೀಸ್ ಆಟೋಮೇಷನ್ ಟೂಲ್ಸ್. ಅಂದರೆ ದ್ಯಾಟ್ ಈಸ್ ಅಟೆಂಡೆನ್ಸ್ ಆಟೋಮೇಷನ್ ಟೂಲ್, ರೈಟ್. ಆ ಥರ ನಾವು ಬೇರೆ ಬೇರೆ ಆಟೋಮೇಷನ್ಸ್ನ ಮಾಡ್ಬೋದು. ಲೈಟರ್ನ ಆಟೋಮೇಷನ್ ಮಾಡಿಸ್ಬೋದು ಅಥವಾ ನೀವು ಬೈಕಲ್ಲಿ ಆಟೋಮೇಷನ್ ಮಾಡ್ಕೋಬೋದು. ಸೊ ಅವಕ್ಕೆಲ್ಲ ಡಿಫ್ರೆಂಟ್ ಸಾಫ್ಟ್ವೇರ್ಸ್ನ ಡೆವಲಪ್ ಮಾಡ್ತಾರೆ. ಕಾರಲ್ಲಿ ಆಟೋಮೇಷನ್ಸ್ ಮಾಡ್ಬೋದು ನೀವು ಅಥವಾ ಬೇರೆ ಫ್ಯಾನಲ್ಲಿ ಆಟೋಮೇಷನ್ ಮಾಡ್ಕೋಬೋದು, ರೈಟ್.
we will get a different automations for different applications, right? Other applications automation madbekantandre you can also use the C programming language. Last is scientific and engineering applications. Scientific antandre, for example, now different scientists irthare elli antandre NASA, right? Allella dodd scientists irthare avaru en martare, they will use these applications andre now common man use madlaranta applications alla use martare. For example, a sanna example helbekantandre ಒಂದು ಕ್ಯಾಲ್ಕುಲೇಟರ್ ತೊಗೊಬೋದು ನಾವು ಕ್ಯಾಲ್ಕುಲೇಟರ್ನ ಸಣ್ಣದ ಜನರಲ್ ಪರ್ಪಸ್ ಆಗಿ ಎಲ್ಲರಿಗೂ ಯೂಸ್ ಆಗುವಂಥದ್ದು ಯೂಸ್ ಮಾಡ್ತೀವಿ ಬಟ್ ದೇ ವಿಲ್ ಯೂಸ್ ದ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ಸ್ ಸೋ ಬಿಗ್ ದ್ಯಾಟ್ ಅಂದ್ರೆ ಅವ್ರು ಎಷ್ಟು ದೊಡ್ಡ ದೊಡ್ಡ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ಸ್ ಯೂಸ್ ಮಾಡ್ತಾರೆ ಸೈಂಟಿಫಿಕ್ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಾರೆ ಅಂತಂದರೆ ಅವ್ರಿಗೆ ದೇ ಹ್ಯಾವ್ ಟು ಕ್ಯಾಲ್ಕುಲೇಟ್ ಮೋರ್ ನಂಬರ್ಸ್ ಅಥವಾ ಮೋರ್ ಫಾರ್ಮುಲಾಸ್ ಕಾಂಪ್ಲಿಕೇಟೆಡ್ ಫಾರ್ಮುಲಾಸ್ ಸೊ ಅವೆಲ್ಲ ಫಾರ್ಮುಲಾಸ್ಗೆ ದ್ಯಾಟ್ ಅಪ್ಲಿಕೇಶನ್ ಶುಡ್ ವರ್ಕ್ ಅಂದರೆ ಅವ್ರಿಗೆ ಕೊಟ್ಟಿದ್ದ ಫಾರ್ಮುಲಾಗೆ ಅವರು ಆನ್ಸರ್ ಸಿಗಬೇಕು ಸೊ ಆ ಥರ ಅವ್ರಿಗೆ ಈಸಿ ಆಗೋ ಥರ ಅಪ್ಲಿಕೇಶನ್ಸ್ ಮಾಡೋದಕ್ಕೆ ವಿ ಕ್ಯಾನ್ ಯೂಸ್ ದ ಸಿ ಪ್ರೋಗ್ರಾಮಿಂಗ್ ಇಂಜಿನಿಯರಿಂಗ್ ಅಪ್ಲಿಕೇಶನ್ಸ್ ಆರ್ ನಥಿಂಗ್ ಬಟ್ ದ ಐ ಟಿ ಫೀಲ್ಡ್ ಒಳಗೆ ಯೂಸ್ ಮಾಡ್ತಾರೆ ಅಥವಾ ನೀವು ನ್ಯೂ ಟ್ರೆಂಡಲ್ಲಿ ಬಂದಿರ್ತಾವಲ್ಲ ಅವೆಲ್ಲ ಅಪ್ಲಿಕೇಶನ್ಸ್ ಯೂಸ್ ಮಾಡ್ಬೋದು ಸೊ ದೋಸ್ ಆರ್ ಆಲ್ಸೋ ಕಾಲ್ಡ್ ಆಸ್ ಎ ಇಂಜಿನಿಯರಿಂಗ್ ಅಪ್ಲಿಕೇಶನ್ಸ್ ಸ್ಟಾಕ್ ಮಾರ್ಕೆಟಲ್ಲಿ ಯೂಸ್ ಮಾಡ್ತಾರೆ ಅಥವಾ ನಾವು ಬಿಸ್ನೆಸ್ಸಲ್ಲಿ ಯೂಸ್ ಮಾಡ್ತಾರೆ ಬಜೆಟ್ ಮ್ಯಾನೇಜ್ಮೆಂಟ್ ಮಾಡ್ತಾರಲ್ಲ ಅಲ್ಲೆಲ್ಲ ಯೂಸ್ ಮಾಡ್ತಾರೆ ದೋಸ್ ಆಲ್ ಆರ್ ಕಾಲ್ಡ್ ಇಂಜಿನಿಯರಿಂಗ್ ಅಪ್ಲಿಕೇಶನ್ಸ್ ಅವೆಲ್ಲ ಅಪ್ಲಿಕೇಶನ್ಸ್ನ ಅವರು ನಾವು ಯು ಕ್ಯಾನ್ ಡೆವಲಪ್ ಯೂಸಿಂಗ್ ದ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ರೈಟ್ ಸೊ ಇಷ್ಟೆಲ್ಲ ಅಪ್ಲಿಕೇಶನ್ಸ್ ಇದಾವಲ್ಲ ದೀಸ್ ಆರ್ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ ಸೊ ಇವೆಲ್ಲ ಅಪ್ಲಿಕೇಶನ್ಸ್ ನಾವು ಎದರಿಂದ ಡೆವಲಪ್ ಮಾಡ್ಬೋದು ಅಂತಂತಂದರೆ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ರೈಟ್ ಯು ಕ್ಯಾನ್ ಅದೆಲ್ಲ ಇದೆಲ್ಲ ಯಾಕೆ ಹೇಳಿದೆ ಸಿಸ್ಟಮ್ ಸಾಫ್ಟ್ವೇರ್ ಮತ್ತು ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ ಅಂತಂದರೆ ದೀಸ್ ಆರ್ ದ ಸಮ್ ಆಫ್ ದ ಆಲ್ರೆಡಿ ಡೆವಲಪ್ಡ್ ಅಪ್ಲಿಕೇಶನ್ಸ್ ರೈಟ್ ಇವೆಲ್ಲ ಆಲ್ರೆಡಿ ಡೆವಲಪ್ ಅಪ್ಲಿಕೇಶನ್ಸ್ ಅದನ್ನ ಎದರಿಂದ ಡೆವಲಪ್ ಮಾಡ್ಬೋದು ಅಂತಂದರೆ ಕಾಮನ್ ಲ್ಯಾಂಗ್ವೇಜ್ ನಾವು ಇವಾಗ ಕಲಿಯಕ್ಕೆ ಹೊರಟಿದ್ದೀವಲ್ಲ ಅಂದರೆ ನಾವು ವಾಟ್ ವಿ ಆರ್ ಗೋಯಿಂಗ್ ಟು ಲರ್ನ್ ನಾವು ರೈಟ್ ದ್ಯಾಟ್ ಪ್ರೋಗ್ರಾಮ್ಸ್ ದ್ಯಾಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ವಿಲ್ ಬಿ ಯೂಸ್ಡ್ ಟು ಡೆವಲಪ್ ದೀಸ್ ಅಪ್ಲಿಕೇಶನ್ಸ್ ಆ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯೂಸ್ ಮಾಡಿಕೊಂಡು ನಾವು ಅಪ್ಲಿಕೇಶನ್ಸ್ ಆಸ್ ವೆಲ್ ಆಸ್ ಸಿಸ್ಟಮ್ ಸಾಫ್ಟ್ವೇರ್ಸ್ನ ನಾವು ಡೆವಲಪ್ ಮಾಡ್ತೀವಿ ಸೊ ಅದನ್ನ ನಾವು ವಿ ಕ್ಯಾನ್ ಡೆವಲಪ್ ಸಮ್ ಆಫ್ ದ ಅಪ್ಲಿಕೇಶನ್ಸ್ ಯೂಸಿಂಗ್ ದಿಸ್ ಅಪ್ಲಿಕೇಶನ್ ಪ್ರೋಗ್ರಾಮ್ ದಟ್ ಈಸ್ ಸಿ ರೈಟ್ ಹೋಪ್ ಯು ಅಂಡರ್ಸ್ಟುಡ್ ಟಿಲ್ ನೌ ಸೊ ರಿಮೈನಿಂಗ್ ಟಾಪಿಕ್ಸ್ ವಿಲ್ ಬಿ ಕವರ್ಡ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ಇಫ್ ಯು ಹ್ಯಾವ್ ಎನಿ ಡೌಟ್ ಪ್ಲೀಸ್ ರೆಫರ್ ದೀಸ್ ಬುಕ್ಸ್ ದಟ್ ಈಸ್ ಕಂಪ್ಯೂಟರ್ ಕಾನ್ಸೆಪ್ಟ್ಸ್ ಆ್ಯಂಡ್ ಸಿ ಪ್ರೋಗ್ರಾಮಿಂಗ್ ದಟ್ ಈಸ್ ಇನ್ 17th ಎಡಿಷನ್ ಬೈ ಪಿ ಬಿ ಕೋಟೂರ್ ಆರ್ ಪ್ರೋಗ್ರಾಮಿಂಗ್ ಇನ್ ಎನ್ ಸಿ ಸಿ ಬೈ ಇ ಬಾಲಗುರು ಸ್ವಾಮಿ ರೈಟ್ ಯು ಕ್ಯಾನ್ ರೆಫರ್ ಎನಿ ಆಫ್ ದೀಸ್ ಟೂ ಬುಕ್ಸ್ ಆರ್ ಯು ಕ್ಯಾನ್ ಆಲ್ಸೋ ಸರ್ಚ್ ಇನ್ ಗೂಗಲ್ ಆರ್ ಇಫ್ ಯು ಹ್ಯಾವ್ ಎನಿ ಡೌಟ್ ಯು ವಿಲ್ ಬಿ ದ್ಯಾಟ್ ವಿಲ್ ಬಿ ಸಾಲ್ವ್ಡ್ ಇನ್ ದ ಗೂಗಲ್ ಮೀಟ್ ಕ್ಲಾಸಸ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ರೈಟ್ ಸೊ ಬಿ ಸೇಫ್ ಇನ್ ಹೋಮ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ವಿ ವಿಲ್ ಸಿ ಯು ಇನ್ ದ ನೆಕ್ಸ್ಟ್ ಕ್ಲಾಸ್ ಥ್ಯಾಂಕ್ ಯು